ಕೀರ್ತನ ಅವರೇ ನಿಮ್ಮ ಲೈಫ್ ನಲ್ಲಿ ಸೂಪರ್ ಸ್ಟಾರ್ ಅಂತ ಇದ್ರೆ ಯಾರದು ಅಮ್ಮ ತಾತ ನಮ್ಮ ಫ್ಯಾಮಿಲಿ ಅಮ್ಮನ ಹೆಸರು ನಾಗಮಣಿ ಅಂತ ಅವರು ಯಾಕೆ ಸೂಪರ್ ಸ್ಟಾರ್ ಅಂದ್ರೆ ಅವಾಗಿಂದ ತುಂಬಾ ಕಷ್ಟಪಟ್ಟಿದ್ದಾರೆ ಅಮ್ಮ ಪ್ರೆಗ್ನೆಂಟ್ ಇದ್ದಾಗಿ ಅಪ್ಪ ಇರಲಿಲ್ಲ ಅವಾಗಿಂದನುವೇ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ ಅಂದ್ರೆ ಅವರು ಕಷ್ಟಪಡಕ್ಕೆ ಹಿಂದೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ತುಂಬಾ ಸಪೋರ್ಟ್ ಮಾಡಿದೆ ಅವರಿಗೆ ಅಲ್ಲ ಅಪ್ಪ ಇರಲಿಲ್ಲ ಅಂದ್ರೆ ಅಂದ್ರೆ ನಮ್ಮ ಅಮ್ಮ ಪ್ರೆಗ್ನೆಂಟ್ ಇದ್ದಾಗಿ ಅಪ್ಪ ಬಿಟ್ಟು ಹೊರಟೋದ್ರಂತೆ ಅವಾಗಿಂದನು ಅಮ್ಮ ಕಷ್ಟಪಟ್ಟು ಸಾಕಿದ್ದಾರೆ ಗಾರ್ಮೆಂಟ್ಸ್ ಎಲ್ಲ ಹೋಗಿದ್ದಾರೆ ಸೊ ನಿಮ್ಮ ತಂದೆ ವಾಪಸ್ ಬರಲೇ ಇಲ್ಲ ಸೋ ನಿಮ್ಮ ತಾಯಿ ಸಿಂಗಲ್ ಪೇರೆಂಟ್ ಆಗಿ ನಿಮ್ಮನ್ನ ಸಾಕಿರೋದು ಅಂದ್ರೆ ಅವರಿಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಚೆನ್ನಾಗಿತ್ತು ನಮ್ಮ ಚಿಕ್ಕಮ್ಮ ನಮ್ಮ ಮಾಮ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ನಮ್ಮ ತಾತ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಅಮ್ಮನ್ನ ಸೋ ಅಮ್ಮನ ಬಗ್ಗೆ ಏನು ತುಂಬಾ ಇಷ್ಟ ಆಗುತ್ತೆ ನಿಮಗೆ ಅಂದ್ರೆ ಅವರ ಧೈರ್ಯನೇ ಇಷ್ಟ ನನಗೆ ಅಮ್ಮಂಗೆ ಯಾವತ್ತಾರೂ ನೀವು ಹೇಳಿದ್ರಾ ನಿನ್ ಕಂಡ್ರೆ ನಂಗೆ ತುಂಬಾ ಇಷ್ಟ ನಿನ್ ಕಂಡ್ರೆ ನಂಗೆ ತುಂಬಾ ಹೆಮ್ಮೆ ಅಂತ ಹೇಳಲಿಲ್ಲ ಅವಾಗಲೂ ಅಮ್ಮನ ಜೊತೆ ಜಗಳ ಮಾಡ್ತಾ ಇರ್ತೀನಿ ಜಾಸ್ತಿ ಮನೆಯಲ್ಲಿ ಒಳ್ಳೆ ಅವಕಾಶ ಇದು ನೋಡ್ತಾರಲ್ವಾ ಅವರು ಹಾ ನೋಡ್ತಾರೆ ಸೋ ನೋಡಿ ಎದುರುಗಡೆಯಲ್ಲಿ ಅಮ್ಮ ನೋಡ್ತಿದ್ದಾರೆ ಅಂತ ಅನ್ಕೊಳ್ಳಿ ಅದನ್ನ ನೋಡೇ ನೋಡ್ತಾರೆ ಅಮ್ಮಂಗೆ ಏನ್ ಹೇಳ್ಬೇಕು ಅಂತಿದ್ದೀರಾ ಹೇಳಿ ಐ ಲವ್ ಯು ಮಾ ನನ್ನಿಂದ ಏನೇ ಬೇಜಾರಾಗಿದ್ರು ಸಾರಿ ಮಗಳು ಯಾವತ್ತು ನಿಮ್ಮತ್ರ ಹೇಳ್ಕೊಂಡಿಲ್ಲ ಆದ್ರೆ ನಿಮ್ ಬಗ್ಗೆ ಅವ್ರಿಗೆ ತುಂಬಾ ಗೌರವನೂ ಇದೆ ಪ್ರೀತಿನೂ ಇದೆ ಅವರು ನಿಮ್ ಬಗ್ಗೆ ಹೇಳಿದ ರೀತಿನಲ್ಲೇ ಅದ್ ಗೊತ್ತಾಗ್ತಾ ಇದೆ ನನ್ಗೆ ಸೊ ಚಿಕ್ಕಮ್ಮ ಅಂದ್ರೆ ಅಮ್ಮನ ತಂಗಿ ಅಮ್ಮನ ತಂಗಿ ನೀವು ತುಂಬಾ ಭಾವುಕರಾಗಿದ್ದೀರಾ ಅಂತ ಗೊತ್ತು ಹೇಳಿ ಏನ್ ಹೇಳ್ಬೇಕು ನಮ್ಮ ಅಕ್ಕನಿಗೆ ತುಂಬಾ ಚಿಕ್ಕ ವಯಸ್ಸಲ್ಲೇ ಮದ್ವೆ ಆಯ್ತು ಮದ್ವೆ ಆಗ ಒಂದ್ 2 ವರ್ಷ 3 ವರ್ಷ ಅಷ್ಟೇ ಇದ್ದಿದ್ದವರು 2 ತಿಂಗಳು ಪ್ರೆಗ್ನೆಂಟ್ ಇದ್ದಂಗೆ ಅವರು ಪುಟ್ಟು ಹೊಂಟೋದ್ರು ಏನು ಹೇಳಿಲ್ಲ ಮೇಡಮ್ ಅವ್ರು ಪಾನಿಪುರಿ ಮಾಡ್ಕೊಂಡು ಬೆಂಗಳೂರಲ್ಲಿ ಇದ್ರು ಪನ್ಸಂಕ್ರಿಲಿ ಐಟಮ್ ತಗೊಂಬರಕ್ ಹೋಗ್ತೀನಿ ಅಂತ ಹೊರಗಡೆ ಹೋದವರು ಮತ್ತೆ ಮನೆಗೆ ಬಂದೇ ಇಲ್ಲ ಮೇಡಮ್ ಅವ್ರ ಹುಡುಗಿ ಮನೆ ಒಳಗೆ ಒಬ್ಳೆ ಕಾಯ್ತಾ ಕೂತಿದ್ದಾಳೆ ಅವರು ವಾಪಸ್ ಮತ್ತೆ ಬಂದೇ ಇಲ್ಲ ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ ಒಂದ್ ವಾರ ಆಯ್ತು ಕಾದ್ಲು ಸಿಕ್ಕಿಲ್ಲ ಆಮೇಲೆ ಅವಾಗೆಲ್ಲ ಫೋನ್ ಇರ್ಲಿಲ್ಲ ಮೇಡಮ್ ನಮ್ಮೂರಾಗ ಒಬ್ರು ಮನೆ ಫೋನ್ ಇರೋದು ಅವ್ರ ಮನೆ ಫೋನ್ ಮಾಡಿ ನಮ್ಮ ಅಕ್ಕ ನಮ್ಮ ಅಪ್ಪಗ್ ವಿಷಯ ತಿಳಿಸಿದಾಳೆ ನಮ್ಮ ಅಪ್ಪ ಹೋಗಿ ನೋಡಿ ಅವ್ನ ಇಲ್ಲೂ ಕಾಣ್ಸಿಲ್ಲ ಮತ್ತೆ ಎಲ್ಲ ಖಾಲಿ ಮಾಡ್ಕೊಂಡು ಕರ್ಕೊಂಡು ಬಂದ್ರು ಮೇಡಮ್ ಊರಿಗೆ ಅವಾಗ ಅಷ್ಟ್ರಲ್ಲಿ ಅವಳಿಗೆ 1.5 ತಿಂಗಳು 2 ತಿಂಗಳು ಪ್ರೆಗ್ನೆಂಟ್ ಇದ್ಲು ಮೇಡಮ್ ನಾವು ಹೇಳಿದ್ವಿ ಬೇಡ ಅವ್ನು ಹೊಂಟೋದ ಇವನ್ ಸರಿ ಇಲ್ಲ ನಿನ್ ಆಪರೇಷನ್ ಮಾಡಿಸ್ಕೊಮ್ಮ ಚಿಕ್ಕ ವಯಸ್ಸು ಬೇರೆ ಒಂದ್ ಮದ್ವೆ ಆಗ್ವಿ ಅಂದ್ರೆ ನಮ್ಮ ಅಕ್ಕ ನನ್ ಗುಡ ಮಗುನೇ ನನ್ ಗಂಡ ಅನ್ನೋ ತರ ನೋಡ್ಕೊಂತೀನಿ ಆ ಮಗುನೇ ನನ್ಗ್ ಸಾಕು ಅಂತ ತುಂಬಾ ಕಷ್ಟಪಟ್ಟು ಮಗುನ್ ತುಂಬಾ ಕಷ್ಟದಿಂದ ಬೆಳೆಸಿದಾಳೆ ಮೇಡಮ್ ನೋಡಿ ಅದಕ್ಕೋಸ್ಕರ ನಾವ್ ಈ ವೇದಿಕೆ ಮಾಡಿರೋದು ನಾಗಮಣಿ ಅಂತವ್ರಿಗೋಸ್ಕರ ಯಾಕೆ ಅಂದ್ರೆ ಹೆಣ್ಣು ಎಷ್ಟೆಲ್ಲ ತ್ಯಾಗಗಳನ್ನ ಮಾಡ್ತಾಳೆ ಆಯ್ತಾ ಹುಟ್ಟೋ ಮಗುನಲ್ಲಿ ನನ್ನ ಗಂಡನ ನೋಡ್ಕೊಂತೀನಿ ಅಂತ ಹೇಳ್ತಾರೆ ಹಾಗಾಗಿ ಹೆಣ್ಮಕ್ಳು ಸೂಪರ್ ಸ್ಟಾರ್ ಅಂತ ನಾವ್ ಹೇಳೋದು ಆ ಧೈರ್ಯ ಮೆಚ್ಚಿ ಅವಳೇ ನಮ್ ಸೂಪರ್ ಸ್ಟಾರ್ ಮೇಡಮ್ ಅಲ್ವಾ ನಿಜವಾಗ್ಲೂ ಅವ್ರು ಸೂಪರ್ ಸ್ಟಾರ್ ಇವತ್ತು ನಾಗಮಣಿ ಅವರ ಈ ಕತೆ ಅಥವಾ ಅವ್ರು ಹೇಗೆ ಅವ್ರ ಜೀವನ ನಡೆಸಿದ್ದಾರೆ ಅನ್ನೋದನ್ನ ಕೇಳಿ ಎಷ್ಟೋ ಹೆಣ್ಮಕ್ಳು ಧೈರ್ಯ ಕೂಡ ಬಂದಿರುತ್ತೆ ಯಾರು ಗೊತ್ತು ಯಾರು ಯಾವ ಸಿಚುವೇಶನ್ ಅಲ್ಲಿ ಇರ್ತಾರೋ ಅಲ್ವಾ ಸೊ ನಾಗಮಣಿ ಅವರೇ ಹ್ಯಾಟ್ಸ್ ಆಫ್ ನಿಮ್ಗೆ ನೀವು ನಿಜವಾಗ್ಲೂ ಸೂಪರ್ ಸ್ಟಾರ್ ಏನೇ ಒಂದು ಚಪ್ಪಾಳೆ ನಮ್ಮ ನಾಗಮಣಿ ಅವ್ರಿಗೆ ಕೀರ್ತನ ಅವರೇ ನೀವು ಪುಣ್ಯ ಮಾಡಿದೀರಾ ಆತರ ಅಮ್ಮ ಪಡೆಯೋದಿಕ್ಕೆ ಅಲ್ವಾ ಅಮ್ಮ ಅಂತಲ್ಲ ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಪಡೆಯಕ್ಕೆ ಎಲ್ಲಾರು ಹೆಲ್ಪ್ ಮಾಡಿದ್ದಾರೆ ಎಲ್ಲಾರು ಸಪೋರ್ಟಿವ್ ಆಗಿದ್ದಾರೆ ಖುಷಿ ಖುಷಿಯಾಗಿರಿ ಓಕೆನಾ